This is a free country, we can travel anywhere. Don't ನಮಗೆ ಪ್ರಿವೆಂಟ್ ಮಾಡಬೇಡಿ. ನಾವು ಪೊಲಿಟಿಕಲ್ ಪಾರ್ಟಿಗೆ ಜನ ಅಲ್ವಾ ಅವರು? ನೋ ಯು ಕಾಂಟ್ ಪ್ರಿವೆಂಟ್ ಅಸ್. ಅನ್ಕಾನ್ಸ್ಟಿಟ್ಯೂಷನ್ ಕೆಲಸ ಮಾಡ್ತಾ ಇದ್ದೀರಾ ನೀವು. ಡೋಂಟ್ ಇವನ್ ಟೆಲ್ ಅಸ್ ಈ ಕಡೆ ಬರಬಾರ್ದು ಆ ಕಡೆ ಬರಬಾರ್ದು ಅಂತ. ಲೋಕಲ್ ಮಾತಾಡ್ತೀವಿ, ನಾವು ಮಾತಾಡ್ತೀವಿ ಲೋಕಲ್ಸ್ ಹತ್ರ. ಡೋಂಟ್ ಆಕ್ಟ್ ವಿತ್ ದಿ ಬಿಹೆಸ್ಟ್ ಆಫ್ ಯುವರ್ MLA. ಇದೆಲ್ಲ ನೋಡಬಾರ್ದು ಅಂತ ಇದ್ದೀವಿ ನಾವು. ಏನೇನು ನಾವು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದೀವಲ್ಲ ನಿಮ್ಗೆ ಅಲ್ಲಿಗೆ. ಏನು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ? ಯಾರು ಸ್ಟೋನ್ ಪೇಂಟಿಂಗ್ ಮಾಡ್ತಾರ? ಯಾರ ಘೋಷಣೆ ಹಾಕಿದಾರೆ ಅಲ್ಲಿಗೆ? ಅರೆಸ್ಟ್ ಮಾಡಿ ಅವ್ರನ್ನ ಯಾರು ಗಲಾಟೆ ಮಾಡಿದ್ರು ಅವ್ರು ಮಾಡಿ ನಮ್ಮ ಕಾಣ ಸುಮ್ಮನೆ ಇರ್ತೀವಿ. ನಾವು ಏನಾದ್ರು ಮಾತು ಕೂಡ ಆಡಿದ್ವಾ? ಯಾವ ಇಂಟಿಮೇಷನ್ ತಗೋಬೇಕು? ಓಡಾಡಕ್ಕೆ ಇಂಟಿಮೇಷನ್ ಕೊಡ್ಬೇಕಾ? ಯು ಟೆಲ್ ಮಿ ವಿಚ್ ಆಕ್ಟ್ ಕೇಸ್ ಯಾಕ್ಟ್